ಪ್ರತಿ ಕ್ಷಣದ ಸುದ್ದಿಗಾಗಿ ಟಿವಿ9 ಕನ್ನಡ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ. ಸೊ ಇವತ್ತು ಬೆಂಗಳೂರು ಗಡಗಡ ಅಂತ ಆಗಿದ್ದಕ್ಕೆ ಅಥವಾ ಆತನಂತ ಒಂದು ಶಬ್ದ ಕೇಳಿದ್ದಕ್ಕೆ ಕಾರಣ ಒಂದು ಸೋನಿಕ್ ಬೂಮ್ ಆಗಿರಬಹುದಾ ಅಂತನೂ ಕೂಡ ಸಹಜವಾಗಿ ಅನ್ಸುತ್ತೆ. ನಾವು ಸೋನಿಕ್ ಬೂಮ್ ಅಂತ ಅಂದರೆ ಸಹಜವಾಗಿ ಈ ಶಬ್ದದ ವೇಗಕ್ಕಿಂತ ಯಾವುದಾದ್ರೂ ಒಂದು ಆಬ್ಜೆಕ್ಟ್ ಟ್ರಾವೆಲ್ ಮಾಡಿದಂತಹ ಸಂದರ್ಭದಲ್ಲಿ ಈ ಅಂತ ದೊಡ್ಡ ಶಾಕ್ ವೇವ್ಸ್ ಕ್ರಿಯೇಟ್ ಆಗಬಹುದಾ ಅಂತ ಚಾನ್ಸಸ್ ಇರುತ್ತೆ ಅಂತ ತಜ್ಞರು ಹೇಳ್ತಾರೆ. ನಾವು ಬೇರೆ ಬೇರೆ ಸಂದರ್ಭದಲ್ಲೂ ಕೂಡ ಇದನ್ನ ಹಲವಾರು ಸಂದರ್ಭದಲ್ಲಿ ಕೇಳ್ತಾ ಇರ್ತೀವಿ. ಬಟ್ ಈ ತೆರನಾದಂಥ ಆಬ್ಜೆಕ್ಟ್ ಮೂವ್ ಆಗಿರುವಂಥದ್ದು ಬೆಂಗಳೂರಿನಲ್ಲಿ ಅಂತ ಅಂದರೆ ಸಹಜವಾಗಿ ಅದು ಫೈಟರ್ ಜೆಟ್ ಆಗಿರ್ಬೋದು. ಬಟ್ HAL ಕಡೆಯಿಂದನೂ ಕೂಡ ಅದ್ರ ಬಗ್ಗೆ ಯಾವುದೇ ಸ್ಪಷ್ಟತೆ ಇಲ್ಲ. ಸಹಜವಾಗಿ ಈ ಥರದ ಫೈಟರ್ ಜೆಟ್ಗಳು ಮೂವ್ ಆದಂತಹ ಸಂದರ್ಭದಲ್ಲಿ ನಾನು ಈಗ ತಾನೇ ಹೇಳಿದಾಗೆ ಒಂದು ಸೋನಿಕ್ ಬೂಮ್ ಕ್ರಿಯೇಟ್ ಆದಾಗ ಆ ವಿಚಾರ HALಗೂ ಕೂಡ ಗಮನಕ್ಕೆ ಬರಬೇಕು, ಅಥವಾ ಯಲಹಂಕದ ವಾಯುನೆಲೆಯಿಂದ ಏನಾದರೂ ಫೈಟರ್ ಜೆಟ್ ಹಾರಿದಂಥ ಸಂದರ್ಭದಲ್ಲಿ ಅವ್ರ ಗಮನಕ್ಕೂ ಕೂಡ ಬಂದಿರಬೇಕಾಗುತ್ತೆ. ಅವರಿಂದ ನಾವು ಒಂದು ಸ್ಪಷ್ಟನೆಯನ್ನು ತತ್ಕ್ಷಣಕ್ಕೆ ನಿರೀಕ್ಷೆ ಮಾಡಬಹುದಾಗಿರುತ್ತೆ. ಯಾಕಂತಾದರೆ ಬಹುಶಃ ಅದಕ್ಕೆ ಸಂಬಂಧಪಟ್ಟಂತೆ ಪೈಲಟ್ಗೂ ಕೂಡ ಅದರ ಅನುಭವಕ್ಕೆ ಬಂದಿರಬಹುದು. ಆಮೇಲೆ ಕೆಳಗಡೆ ಕಾರ್ಯನಿರ್ವಹಿಸುವಂಥ ಸಿಬ್ಬಂದಿಗೂ ಕೂಡ ಅದರ ಅನುಭವಕ್ಕೆ ಸಹಜವಾಗಿ ಬಂದಿರುತ್ತೆ. ಬಟ್ ಈ ಥರ ಸ್ಪಷ್ಟತೆ ಇಲ್ಲಿ ತನಕ ಸಿಕ್ಕಿಲ್ಲ. ಈ ಕಾರಣಕ್ಕಾಗಿಯೇ ಇದೊಂದು ಸೋನಿಕ್ ಬೂಮ್ ಆಗಿರಬಹುದಾ ಅಥವಾ ಬೇರೆ ಏನಾದರೂ ಕಾರಣಗಳು ಇರಬಹುದಾ ಅಂತ ಹೇಳಿ ನಮ್ಮ ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ಸ್ಪಷ್ಟತೆಯನ್ನು ನಾವು ಇನ್ಫ್ಯಾಕ್ಟ್ ಗಮನಿಸ್ತಾ ಇದ್ದೀವಿ. ನಮಗೆ ಒಂದಷ್ಟು ಮಾಹಿತಿಯೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಲಭ್ಯ ಆಗ್ತಾ ಇದೆ. ಅದಕ್ಕಿಂತ ಮುನ್ನ ಜನ ತಮಗಾದಂಥ ಅನುಭವವನ್ನು ನಮ್ಮ ಜೊತೆಗೆ ಹೇಳ್ಕೊಳ್ತಾ ಇದ್ರಲ್ಲ, ಇಂದಿರಾನಗರದಿಂದ ನಮ್ಮ ಜೊತೆಗೆ ರಿಯಾಜ್ ಅನ್ನೋರು ಕನೆಕ್ಟ್ ಆಗಿದ್ದಾರೆ. ರಿಯಾಜ್ ಅವರೇ, ನಿಮಗೆ ಈ ಶಬ್ದ ಕೇಳಿದಂಥ ಸಂದರ್ಭದ ಅನುಭವವನ್ನು ಹೇಳ್ಕೊಳ್ಳೋದಾದ್ರೆ? ಹೌದು ಸರ್, ತುಂಬಾ ಜೋರಾಗಿ ಬಂತು ಸರ್ ಶಬ್ದ. ಹಾ, ತುಂಬಾ ಅಂದ್ರೆ ತುಂಬಾ ಜೋರ. ನಾನು ಅದೇ ಅನ್ಕೊಂಡೆ, ಇಲ್ಲಿ ಟ್ರಾನ್ಸ್ಫರ್ ಏನಾದ್ರು ಬ್ಲಾಸ್ಟ್ ಆಗಿದೆಯಾ ಅಂತ ಅನ್ಕೊಂಡೆ. ಓಕೆ. ಆದ್ರೆ ಏನು ಇಲ್ಲ, ಬಟ್ ತುಂಬಾ ಲೌಡ್ ಇತ್ತು ನಾಯ್ಸ್. ಓಹೋ, ಓಕೆ. ಇಂದಿರಾನಗರ ನೀವು ಆ ಟೈಮಲ್ಲಿ? ಹೌದು. ಅಂದ್ರೆ ಎಂಟೈರ್ ಆಲ್ಮೋಸ್ಟ್ ಇಂದಿರಾನಗರ್ ಕವರ್ ಆಗಿದೆ ಈ ಶಬ್ದ? ಹೌದು, ಸಿಕ್ಕಾಪಟ್ಟೆ ಸರ್. ಯಾಕಂದ್ರೆ ನಮ್ಮ ಶಾಪ್ ಅಲ್ಲಿ ಇದ್ದಿದ್ದು, ನಮ್ಮ ಮೆಡಿಕಲ್ ಶಾಪ್ ಇದೆ ಎಸಿ ಹತ್ರ. ಸೊ ಯೂಶಲಿ ಟ್ರಾಫಿಕ್ ಸೌಂಡೇ ತುಂಬಾ ಜಾಸ್ತಿ ಇರುತ್ತೆ. ಹೌದು. ಸೊ ಹಾಗಾಗಿ ನಾನು ಸಡನ್ ಆಗಿ ಆಚೆ ಬಂದು ನೋಡಿದ್ರೆ ಏನು ಶಬ್ದ ಅಷ್ಟು ಭಯಂಕರ ಇತ್ತು. ಓಹೋ, ಈ ಶಬ್ದ ನಿಮಗೆ ಎರಡು ಬಾರಿ ಏನಾದ್ರು ಕೇಳಿದಾಗ ಆಯ್ತಾ? ಕೆಲವರಿಗೆ ಎರಡು ಬಾರಿ ಕೇಳಿದಾಗ ಆಗಿದೆ ಈ ಶಬ್ದ, ಅಥವಾ ಒಂದೇ ಬಾರಿ ದೊಡ್ಡ? ಇಲ್ಲ, ನನ್ಗೆ ಒಂದೇ ಟೈಮ್ ಸರ್, ಒಂದೇ ಟೈಮ್. ಓಕೆ. ಒಂದೇ ಟೈಮ್ ಕೇಳಿದೆ ಸರ್. ಎಷ್ಟು ಸೆಕೆಂಡ್ಗಳ ಕಾಲ ಇರ್ಬೋದು, ಅಥವಾ ಒಂದು ಅರ್ಧ ಸೆಕೆಂಡ್ ಈ ತರನಾಗ, ಅಥವಾ ಒಂದು ಸೆಕೆಂಡ್ ವೇವ್ಸ್ ಏನಾದ್ರು ಹೋದ ರೀತಿಯಾಗ ಅನ್ಸ್ತಾ? 1 ಸೆಕೆಂಡ್ ಒಳಗಡೆನೆ ಸರ್. 1 ಸೆಕೆಂಡ್ ಒಳಗಡೆ? ಹೌದು, 1 ಸೆಕೆಂಡ್ ಒಳಗಡೆ. ನಿಮ್ಮ ಅಕ್ಕಪಕ್ಕ ಇದ್ದವ್ರು ಎಲ್ರಿಗೂ ಕೂಡ ಇದು ಅನುಭವಕ್ಕೆ ಬಂತ ಆ ಟೈಮ್ ನಲ್ಲಿ ಅಲ್ವಾ? 2-3 ಜನ ಆಚೆ ಬಂದ್ರು. ಹೌದು, 2-3 ಜನ ಆಚೆ ಬಂದ್ರು. ಎಲ್ಲ ಒಂದ್ ರೀತಿ ಭಯ ಬಿದ್ದೇ ಬಂದಿರ್ತಾರೆ. ಹೌದು. ಇಲ್ಲಿ ಆಕ್ಚುಲಿ 2 ಟ್ರಾನ್ಸ್ಫರ್ ಇದೆ ನಮ್ಮ ಅಂಗಡಿ ಆಪೋಸಿಟ್. ಸೊ ಇಲ್ಲಿಂದ ಏನಾದ್ರೂ ಬ್ಲಾಸ್ಟ್ ಆಗಿದೆ ಅಂತ ನೋಡಿದ್ರೆ ಏನೂ ಇಲ್ಲ. ಮತ್ತೆ ಇನ್ನೊಂದು, ನಮ್ಮ ಇಂದಿರಾನಗರ್ಗೆ HAL ಇದು ವಿಮಾನ ಎಲ್ಲ ಹಾರುತ್ತಲ್ವಾ. ಸೊ ನಾನು ಫ್ಲೈಟು ಇಲ್ಲ, ಫ್ಲೈಟರ್ ಜೆಟ್ ಏನಾದ್ರು ಶಬ್ದ ಏನಾದ್ರು ಇರ್ಬೋದೇನೋ ಅಂತ. ಬಟ್ ಇದಕ್ಕೂ ಡಿಫ್ರೆನ್ಸ್ ಎಲ್ಲ ವಾಯ್ಸ್ ತುಂಬಾನೇ ಎಲ್ಲ ಹೊಡಿತ್ತು. ಬಟ್ ಆ ಶಬ್ದ ಕೇಳಿ ತತ್ಕ್ಷಣಕ್ಕೆ ವಿತಿನ್ 5 ಸೆಕೆಂಡ್ 10 ಸೆಕೆಂಡ್ಸ್ ಅಲ್ಲಿ ನೀವೇನಾದ್ರೂ ಏರ್ ಕ್ರಾಫ್ಟ್ ಸೌಂಡ್ ಅನ್ನು ಕೇಳಿದ್ರ? ಒಂಥರ ಅದೇ ತರ ಅನ್ಕೊಂಡೆ ಸರ್ ನಾನು. ಅದೇ ತರಾನೇ ಇತ್ತು, ಏರ್ ಕ್ರಾಫ್ಟ್ ಏನಾದ್ರು ಹೋಗ್ತಾ ಇದೆಯಾ ಇಲ್ಲ ಅಥವಾ ಏನಾದ್ರು ಬಿತ್ತಾ ಅಂತ. ಬಟ್ ಈಗ ಆ ತರ ಏನು ಇರ್ಲಿಲ್ಲ. ಆ ನಂತರದಲ್ಲೂ ಕೂಡ ನೀವೇನಾದ್ರು ಏರ್ ಕ್ರಾಫ್ಟ್ ಹಾರಿದ ಆ ತರದೇನು ಶಬ್ದ ತತ್ಕ್ಷಣಕ್ಕೆ ಆಗ್ಲಿಲ್ಲ? ಇಲ್ಲ ಸರ್, ಆ ತರ ಏನೂ ಆಗ್ಲಿಲ್ಲ. ಓಕೆ. ನೀವು ಹೇಳ್ದಂಗೆ ಇಂದಿರಾನಗರ ಹೆಚ್ಚು ಕಡಿಮೆ HAL ಅಕ್ಕಪಕ್ಕನೆ ಈ ತರದ ಶಬ್ದ ಮುಂಚೆನೂ ನೀವೇನ್ ಕೇಳಲಿಲ್ಲ ಅಲ್ವಾ? ಇಲ್ಲ ಸರ್, ಇದುವರೆಗೂ ನಾನು ಈ ತರ ಕೇಳಲಿಲ್ಲ. ಓಕೆ. ನೋಡೋಣ, ಅದನ್ನೇ ತಿಳ್ಕೊಳ್ಳೋ ಪ್ರಯತ್ನ ನಾವು ಕೂಡ ಮಾಡ್ತಾ ಇರೋದು ರಿಯಾಜ್ ಅವರೇ. ಥ್ಯಾಂಕ್ ಯು TV9 ಜೊತೆ ಮಾತನಾಡಿದ್ದಕ್ಕಾಗಿ. ಯಾಕಂದ್ರೆ ಇವತ್ತಿನ ಶಬ್ದ ಇದೆಯಲ್ಲ, ಇದು ನಾವು ಮಾತನಾಡಿಸಿದಂಥ ಹಲವಾರು ಮಂದಿಯನ್ನ ಕೇಳಿದಂಥ ಸಂದರ್ಭದಲ್ಲಿ, ಆಮೇಲೆ ತಜ್ಞರನ್ನ ಕೇಳಿದಂಥ ಸಂದರ್ಭದಲ್ಲಿ, ವಿಜ್ಞಾನಿಗಳನ್ನ ಕೇಳಿದಂಥ ಸಂದರ್ಭದಲ್ಲಿ, ಪೊಲೀಸ್ ಅಧಿಕಾರಿಗಳನ್ನ ಕೇಳಿದಂಥ ಸಂದರ್ಭದಲ್ಲಿ, ಡಿಫೆನ್ಸ್ಗೆ ಸಂಬಂಧಪಟ್ಟಂತ ತಜ್ಞರನ್ನ ಕೇಳಿದಂಥ ಸಂದರ್ಭದಲ್ಲೂ ಕೂಡ ಅವರೆಲ್ಲ ಹೇಳ್ತಿರೋದು ಇದು ಒಂದೊಂದು ರೀತಿಯ ಅಂತ ಅವರು ಮಾಹಿತಿಯನ್ನ ಕೊಡ್ತಾ ಇದ್ದಾರೆ, ಆಮೇಲೆ ತಮ್ಮ ಅನುಭವವನ್ನು ಹೇಳ್ಕೊಳ್ತಾ ಇದ್ದಾರೆ. ಬಟ್ ಯಾರಲ್ಲೂ ಕೂಡ ಸ್ಪಷ್ಟತೆ ಇಲ್ಲ. ಹೀಗಾಗಿನೇ ಇದಕ್ಕೆ ಸ್ಪಷ್ಟತೆ ತಿಳ್ಕೊಳ್ಬೇಕಾದಂಥ ಪ್ರಯತ್ನವನ್ನು ನಾವು ಮಾಡ್ತಾ ಇರೋದು. ಆಮೇಲೆ ಮುಂದಿನ ದಿನಗಳಲ್ಲೂ ಕೂಡ ಈ ಥರದ್ದು ಏನಾದರೂ ಶಬ್ದ ಕೇಳಿದಂಥ ಸಂದರ್ಭದಲ್ಲಿ ಜನ ಪ್ಯಾನಿಕ್ ಆಗಬಾರ್ದು ಅನ್ನುವಂಥ ನಿಟ್ಟಿನಲ್ಲೂ ಕೂಡ ಇದನ್ನು ತಿಳಿದುಕೊಳ್ಬೇಕಾದಂಥ ಅನಿವಾರ್ಯತೆ ಇದೆ, ಅಥವಾ ಏನಾದರೂ ಎಚ್ಚರಿಕೆ ವಹಿಸಬೇಕಾದಂಥ ಅನಿವಾರ್ಯತೆ ಇದೆಯಾ ಅನ್ನುವಂಥದ್ದನ್ನು ಕೂಡ ನಾವು ಈಗ ತಿಳಿದುಕೊಳ್ಳುವಂಥ ಈ ನಿಟ್ಟಿನಲ್ಲಿ ನಾವು ಪ್ರಯತ್ನ ಮಾಡ್ತಾ ಇರುವಂಥದ್ದು, ಅಥವಾ ಅದಕ್ಕೋಸ್ಕರನೇ ನಾವು ಈ ವಿಚಾರವನ್ನು ಬಹಳಷ್ಟು ಮಂದಿಯ ಬಳಿ ಕೇಳಿ ವಿಚಾರಿಸ್ತಾ ಇರುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದೀವಿ. ಆಮೇಲೆ ಇದು ಕೇವಲ ಈ ಬೆಂಗಳೂರು ನಗರ ವ್ಯಾಪ್ತಿಗೆ ಮಾತ್ರ ಅಲ್ಲ, ಬಹುಶಃ ಹೊರಗಡೆ ಭಾಗದಲ್ಲೂ ಕೂಡ ಕೇಳಿರಬಹುದು. ನಮ್ಮ ಜೊತೆಗೆ ಉಲ್ಲಾಸ್ ಅನ್ನೋರು ಕನೆಕ್ಟ್ ಆಗ್ತಾ ಇದ್ದಾರೆ ಆನೇಕಲ್ನಿಂದ. ಉಲ್ಲಾಸ್ ಅವರೇ, ನೀವು ಆನೇಕಲ್ಲಲ್ಲೇ ಇದ್ರ ಮಧ್ಯಾಹ್ನ ಸಂದರ್ಭ?
ಹೌದು ಸರ್, ಇದೆ ಸರ್. ನಮಸ್ತೆ ಸರ್. ಸರ್ ನಮಸ್ತೆ. ಸಿಟಿ ಲಿಮಿಟ್ಸ್ ಅಲ್ಲೇ ಇದ್ರ ಆನೇಕಲ್ಲಲ್ಲಿ? ಹ್ಞೂ ಸರ್, ಆನೇಕಲ್ ಸಿಟಿನೇ ಸರ್ ನಮ್ದು. ಅಲ್ಲಿಗೂ ಶಬ್ದ ಕೇಳ್ತಾ ಇದು? ಹ್ಞೂ ಸರ್, ಕೇಳಿಸ್ತು. 3 ಸತಿ ಕೇಳಿಸ್ತು ಸರ್. 3 ಸಲ ಕೇಳಿಸ್ತು? ಹೌದು ಸರ್. ಓಕೆ. ಅಂದ್ರೆ ಹೇಗೆ ತತ್ಕ್ಷಣದ ಶಬ್ದಗಳ ಅಥವಾ ಏನಾದ್ರೂ ಬಹಳ ಸಮಯ ಕೊಟ್ಟು? ಫಸ್ಟ್ ಜೋರಾಗಿ ಕೇಳಿಸ್ತು, ಆಮೇಲೆ 2 ಸತಿ ಸ್ಲೋ ಆಗಿ ಕೇಳಿಸ್ತು. ಕೇಳಿಸ್ತಾ ಇದ್ದಂಗೆ ಒಂದ್ ಫ್ಲೈಟ್ ಹೋಯ್ತು, ಜೆಟ್ ಫ್ಲೈಟ್ ತರ, ಗ್ರೀನ್ ಕಲರ್ ಫ್ಲೈಟ್. ಓ ಫ್ಲೈಟ್. ಓಕೆ. ಫ್ಲೈಟ್ ಹೋಯ್ತು, ಮನೆ ಎಲ್ಲ ಸ್ವಲ್ಪ ಶೇಕ್ ಆಗಿದ್ ನಿಜ ಸರ್. ಓಹೋ. ತುಂಬಾ ಅದು ಆ ಫ್ಲೈಟ್ ಹೋಗಿದ್ದಕ್ಕೆ ಎಲ್ಲ ಮಾಡಿ ಮೇಲೆ ಹೋಗಿ ಫ್ಲೈಟ್ ಎಲ್ಲ ನೋಡಿದ್ರೆ ಫ್ಲೈಟ್ ಇಂದ ಇಷ್ಟೊಂದು ಸೌಂಡ್ ಬರ್ತಿದೆ ಅನ್ಕೊಂಡು ನಾವು ಊಟಕ್ಕೆ ಕುತ್ಕೊಳಕ್ ರೆಡಿ ಮಾಡ್ತಾ ಇದ್ವಿ. ಅಷ್ಟೊಂದು ಇದಾಗಿಲ್ಲ, ಅದ್ರ ಸೌಂಡ್ ಮಾತ್ರ ತುಂಬಾ ಜೋರಾಗಿ ಬಂತು. ಅಂದ್ರೆ ಇದೊಂಥರ ಈ ಮಾಮೂಲಿ ಫ್ಲೈಟ್ ಅಲ್ಲ, ಈ ಫೈಟರ್ ಜೆಟ್ ತರದ ಫ್ಲೈಟ್ ಸರ್. ತುಂಬಾ ಸ್ಪೀಡ್ ಆಗಿ ಹೋಯ್ತು ಅದು, ತುಂಬಾ ಸ್ಪೀಡ್ ಆಗಿ ಹೋಯ್ತು ಸರ್. ಅಂದ್ರೆ ಬಹಳ ಕೆಳಭಾಗದಲ್ಲಿ ಹಾರ್ತಾ ಇದ್ದಾಗ ಅನ್ಸ್ತಾ ಇತ್ತಾ? ಹೌದು ಸರ್, ತುಂಬಾ ಕೆಳಗಡೆ ಹೋಯ್ತು ಸರ್ ಅದು. ಓಕೆ ಓಕೆ. ಬಹುಶಃ ಅವಾಗ ಒಂದು ಮಟ್ಟಿಗೆ ಡೌಟ್ ಕ್ಲಿಯರ್ ಆಯ್ತು, ಇದು ಫ್ಲೈಟ್ ಇಂದ ಬಂದಿರಬಹುದಾ ಅಂತ ಶಬ್ದ. ಹೌದು ಸರ್, ಫ್ಲೈಟ್ ನೋಡಿದ್ರೆ ಸೌಂಡ್ ಫ್ಲೈಟ್ ಎರಡು ಅನ್ಸುತ್ತೆ ನೋಡೋದ್ರಿಂದ ಫ್ಲೈಟ್ ಅನ್ಕೊಂಡು ನಾವು ಸುಮ್ನೆ ಆಗೋದ್ವಿ ಸರ್. ಓಕೆ ಓಕೆ ಓಕೆ. ಸೌಂಡ್ ಫ್ಲೈಟ್ ಅಲ್ಲ ಅಂತ ಇವಾಗ ಸ್ವಲ್ಪ ಮೈಂಡ್ ಬರ್ತಾ ಇದೆ. ಹೌದು. ಬಟ್ ಅದನ್ನ ಬಿಟ್ರೆ ಬೇರೆ ಏನ್ ಅಂತ ಶಬ್ದ ಆಗಿರ್ಬೋದು ಅಂತ ನಿಮ್ ಪ್ರಕಾರವಾಗಿ ನಿಮ್ಗೇನಾದ್ರು ಹಿಂದಿನ ಅನುಭವ ಈ ತರದೇನಾದ್ರು? ಇಲ್ಲ ಸರ್, ಅಷ್ಟೇ ಐಡಿಯಾ ಇಲ್ಲ. ಅದೇ ಚಂದಾಪುರ ಅದ್ ಕಡೆ ಸ್ವಲ್ಪ ಜಾಸ್ತಿ ಬಂದಿದೆ ಅನ್ಬಿಟ್ಟು ಫ್ರೆಂಡ್ಸ್ ಎಲ್ಲ ಫೋನ್ ಮಾಡಿದ್ರು ಸರ್. ಚಂದಾಪುರ ಗೋಡಿ ಸೈಡ್ ಜಾಸ್ತಿ ಅಂತ, ನಮ್ಗಿಂತ ಅವ್ರಿಗೆ ಜಾಸ್ತಿ ಕೇಳ್ತಿದೆ ಸರ್ ಸೌಂಡ್. ಬಟ್ ನಿಮ್ಗೆ ಓಕೆ, ನಾನು ಮಾತನಾಡ್ತೀನಿ ನಿಮ್ ಜೊತೆಗೆ, ಇದಕ್ಕೆ ಸಂಬಂಧಪಟ್ಟಂಗೆ ಮಾತನಾಡ್ತೀನಿ. ಬೆಂಗಳೂರಿನಲ್ಲಿ ಕೇಳಿದಂತ ಸ್ಫೋಟಕ ಶಬ್ದ ಹಾಗಾದ್ರೆ ಹೇಗಿತ್ತು? ಈ ಎಲ್ಲೂ ಇಲ್ಲದ ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನ ನೀವೀಗ ಗಮನಿಸಬಹುದಾಗಿರುತ್ತೆ TV9 ನಲ್ಲಿ. ಆ ಸ್ಫೋಟಕ ಶಬ್ದ ಹೇಗಿತ್ತು ಅನ್ನುವಂಥದಕ್ಕೆ ಸಂಬಂಧಪಟ್ಟಂತ ಎಕ್ಸ್ಕ್ಲೂಸಿವ್ ವಿಜುವಲ್ಸ್. ಯಾಕಂದ್ರೆ ನಾನು ಮೊದಲೇ ಹೇಳ್ತಾ ಇದ್ದೆ, ಈ ಶಬ್ದವನ್ನ ಅನುಭವಿಸಿದವರಿಗೆ ಅಥವಾ ಕೇಳಿಸಿಕೊಂಡವರಿಗೆ ಗೊತ್ತಿದೆ ಅದರ ತೀವ್ರತೆ, ಅದರ ಆತಂಕ ಅಥವಾ ಎಷ್ಟು ಭಯಾನಕವಾಗಿತ್ತು ಅನ್ನೋದು. ಅದನ್ನು ಕೇಳಿದವರಿಗೆ ಗೊತ್ತು. 3 ಸೆಕೆಂಡ್ಗಳ ಕಾಲ ಕೇಳಿಸಿತ್ತು ಆ ಭಯಾನಕ ಶಬ್ದ. 3 ಸೆಕೆಂಡ್. ಮಧ್ಯಾಹ್ನ 1:24 ಸಂದರ್ಭದ 3 ಸೆಕೆಂಡ್ ನಲ್ಲಿ ಆ ಸದ್ದು ಕೇಳುತ್ತೆ. ಆ ಸದ್ದು ಹೇಗಿತ್ತು ಅನ್ನುವಂಥದ್ದನ್ನ ನಿಮಗೀಗ ನಾವು ಕೇಳಿಸ್ತೀವಿ. ಯಾಕಂತಂದ್ರೆ ಅದನ್ನ ಕೇಳದಂತ ಸಂದರ್ಭದಲ್ಲೇ ಅದರ ತೀವ್ರತೆ, ಅದು ಯಾವ ಪ್ರಮಾಣದ ದೊಡ್ಡ ಶಬ್ದ, ಇದೆಲ್ಲ ನಿಮ್ಗೊಂದು ಅನುಭವಕ್ಕೆ ಬರುತ್ತೆ. ಬೆಂಗಳೂರಿನ ಹೆಚ್ಚು ಕಡಿಮೆ ಅರ್ಧಕ್ಕಿಂತ ಹೆಚ್ಚು ಭಾಗದ ಜನಕ್ಕೆ ಈ ಅನುಭವ ಬಂದಿದೆ. ನೋಡ ಬನ್ನಿ ಆ ಫುಟೇಜ್ ನಲ್ಲಿ ನಾವು. ಈ ಶಬ್ದ ಕೇಳಿದಾಗ ನಿಮ್ಗೊಂದು ಅನುಭವಕ್ಕೆ ಬರ್ಬೋದು. ಹೆಚ್ಚು ಕಡಿಮೆ 2-3 ಸೆಕೆಂಡ್ಗಳ ಕಾಲ ಏನೋ ಒಂದ್ ಕಡೆ ಬ್ಲಾಸ್ಟ್ ಆಗಿ ಆ ವೇವ್ಗಳು ಬಂದಂತಹ ರೀತಿಯಾಗಿ ಅನ್ಸುತ್ತೆ. ಇದೇ ಬಹಳ ಜನರಿಗೆ ಭಯ ಹುಟ್ಟಿಸಿದಂಥದ್ದು. ಆಮೇಲೆ ಬಹಳಷ್ಟು ಮಂದಿ ಬಂದ್ಬಿಟ್ಟು
ಏನಾದರೂ ಫ್ಲೈಟ್ ಹಾರಾಡ್ತಾ ಇರ್ಬೋದಂತ ಸಂದರ್ಭದಲ್ಲಿ ಏನಾದ್ರು ಅದು ಬಿದ್ದಿದ್ದೋ ಬ್ಲಾಸ್ಟ್ ಆಗಿದ್ದೋ ಈ ಥರದ್ದು ಏನಾದರೂ ಆಗಿರ್ಬೋದಾ ಅಂತ ಒಂದು ಆತಂಕದಲ್ಲಿ ಅವ್ರು ಹೊರಗೆ ಬರ್ತಾರೆ. ಇನ್ಫ್ಯಾಕ್ಟ್ ಹಲವಾರು ಮಂದಿಗೆ ಅದು ಅನುಭವಕ್ಕೆ ಬಂದಿಲ್ಲ. ಬಟ್ ಆನೇಕಲ್ನಿಂದ ಕಾಲ್ ಮಾಡಿದಂಥವ್ರು ಈಗ ನಮ್ಮ ಜೊತೆಗೆ ಮಾತನಾಡುವಂಥ ಟೈಮ್ನಲ್ಲಿ ಒಂದು ಫ್ಲೈಟ್ ಮೂವ್ ಆದಂಗೂ ಕೂಡ ನಮಗೆ ಗೋಚರ ಆಯಿತು. ಬಹುಶಃ ಅದರಿಂದ ಸೌಂಡ್ ಆಗಿರ್ಬೋಂಥ ಚಾನ್ಸಸ್ ಇದೆ ಅಂತ ಕೂಡ ಅವ್ರು ಹೇಳ್ತಾರೆ. ಬಟ್ ಈ ಶಬ್ದ ಇದೆಯಲ್ಲ, ಈ ಶಬ್ದದ ಒಂದಷ್ಟು ವೇವ್ಸ್ ನಾವು ನಂತರದಲ್ಲಿ ಹೇಗೆ ನಾವು ಕೇಳಿಸ್ಕೊಳ್ತೀವಲ್ಲ, ಈ ತರಹದ್ದು ಕೆಲ ಸಂದರ್ಭದಲ್ಲಿ ಫ್ಲೈಟ್ ಹಾರುವಂಥ ಸಂದರ್ಭದಲ್ಲಿ ಸಹಜವಾಗಿ ನಿಮ್ಗೆ ಅನುಭವಕ್ಕೆ ಬರುತ್ತೆ. ಆ ವೇವ್ಸ್ ನಾವೀಗ ಕೇಳ್ತಾ ಇದೀವಲ್ಲ ಅದು. ಬಟ್ ಕಂಪ್ಲೀಟ್ ಆಗಿ ಶಬ್ದ ಬ್ಲಾಸ್ಟ್ ಆದಂಥ ರೀತಿಯಾಗಿದೆಯಲ್ಲ, ಅದನ್ನ ನಾವು ಬಹುಶಃ ಈ ಹಿಂದೆನೂ ಕೂಡ ಕೇಳದಂಥ ತೀರಾ ಕಮ್ಮಿ. ಆಮೇಲೆ ನಮ್ಮ ಜೊತೆಗೆ ಮಾತನಾಡಿದಂಥ ಬಹಳಷ್ಟು ಇದಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಂಡವರು ಕೂಡ ಅವ್ರು ಕೇಳದಂಥ ಶಬ್ದಕ್ಕೂ ಈ ಶಬ್ದ ಅಂದರೆ ಈ ಫ್ಲೈಟ್ ಹಾರುವಂಥ ಸಂದರ್ಭದಲ್ಲಿ ಏನಾದರೂ ಆಗ್ಬೋದಾ ಅಂತ ಶಬ್ದಕ್ಕೂ ಬಹಳ ವ್ಯತ್ಯಾಸ ಇದೆ ಅನ್ನುವಂಥದ್ದನ್ನು ಕೂಡ ಅವ್ರು ನಮ್ಮ ಜೊತೆಗೆ ಮಾತನಾಡುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ತಿಳ್ಕೊಂಡಂಥವ್ರು ಕೂಡ, ಆಮೇಲೆ ಕೆಲವು ವಿಜ್ಞಾನಿಗಳು ಕೂಡ ಅದೇ ಮಾತನ್ನ ಹೇಳ್ತಾ ಇದ್ರು, ಈ ಶಬ್ದ ಕೇಳದಂಥವ್ರು ಇನ್ಫ್ಯಾಕ್ಟ್. ಹಾಗಾಗಿ ಇದು ನಿಜಕ್ಕೂ ಕೂಡ ಫ್ಲೈಟ್ ಹಾರಿರಬಹುದಾದಂಥ ಸಂದರ್ಭದಲ್ಲಿ ಆಗಿರ್ಬೋದಂಥ ಶಬ್ದನ ಅನ್ನುವಂಥದ್ದು ಈಗ ಒಂದು ಹಂತದ ಮಟ್ಟಿಗೆ ಬಿಗ್ ಕ್ವಶನ್ ಮಾರ್ಕ್ ಇದೆ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸ್ಪಷ್ಟತೆ ಬೇಕಿದೆ. ಅಕಸ್ಮಾತ್ ಏನಾದರೂ ಇದು ಫ್ಲೈಟ್ ಹಾರದಂಥ ಸಂದರ್ಭದಲ್ಲಿ ಬಂದಿರಬಹುದಾದಂಥ ಶಬ್ದ ಆಗಿದ್ರೆ ಅದನ್ನು ನಾವು ಸೋನಿಕ್ ಬೂಮ್ ಅಂತ ಕನ್ಸಿಡರ್ ಮಾಡಬೇಕಾಗುತ್ತೆ. ನಮ್ಮ ಜೊತೆಗೆ ಈ ಶಬ್ದ ಇದೆಯಲ್ಲ, ಇದು ಬನ್ನೇರುಘಟ್ಟ ಭಾಗದಲ್ಲೂ ಕೂಡ ಬಹಳ ಕೇಳಿ ಬಂದಿದೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ಪಡ್ತಾ ಇದ್ವಿ. ನಮ್ಮ ಜೊತೆಗೆ ಅಲ್ಲಿಂದ ರಂಗನಾಥ್ ಅನ್ನೋರು ಕರೆ ಮಾಡಿದ್ದಾರೆ. ರಂಗನಾಥ್ ಅವರೇ, ನಿಮ್ಗೆ ಈ ಶಬ್ದ ಕೇಳಿದಂತ ಸಂದರ್ಭ, ಅದನ್ನ ಅನುಭವ ಹಂಚ್ಕೊಳ್ಳೋದಾದ್ರೆ? ಸರ್, ಅದು ಡೈನಾಮೆಂಟ್ ಇಕ್ತಾರಲ್ಲ ಬಂಡೆಗೆ, ಕೇಪು ತೊಡ ಡೈನಾಮೆಂಟ್ ಇಕ್ತಾರಲ್ಲ, ಆ ಶಬ್ದ ಬತ್ತು. ಶಬ್ದ ಜೊತೆ ಕೂಡ ಜಲ್ಲಂದು ಅಷ್ಟೇನೆ, ಬೇರೆ ಯಾವ ತರದ್ದು ನಮಗೆ ಕೇಳಿಸಿಲ್ಲ. ನಾವೇನ್ ಅನ್ಕೊಂಡ್ರೆ ಇಲ್ಲಿ ಮುಂಚೆ ಬನ್ನಘಟ್ಟ ಸರೌಂಡಿಂಗ್ ಎಲ್ಲ ಬಂಡೆ ಇದೆ, ಮುಂಚೆ ಡೈನಾಮೆಂಟ್ ಇಕ್ಕೋರು, ಕೆಂಪು ತೋಟ ಎಲ್ಲ ಹಾಕಿ. ನಿಮ್ ಕಡೆ ಜಾಸ್ತಿ ಬಿಡಿ ಅದು, ಆಗ ಇಡೋರು ಜಾಸ್ತಿ ಇತ್ತು. ಅಂದ್ರೆ ಅದೀಗ ಬಂದಾಗಿದೆ. ನಾವೆಲ್ಲ ಅಕಸ್ಮಾತ್ ಏನು ಇದೆ ಅಂತ ಅದು ತಿಳ್ಕೊಂಡು ಸುಮ್ಮನೆ ಆಗ್ಬಿಟ್ಟು ಅದು ಗಮನಕ್ಕೆ ತಗೊಳ್ಳಿಲ್ಲ. ಆಮೇಲೆ ನಂತರ ಟಿವಿ ಮೇಲೆ ಬಂದಾಗ ಗೊತ್ತಾಯ್ತು ಇದು ಭೂಮಿ ಇದೇನು ಸಂಬಂಧಪಟ್ಟಿದೆ. ಅಂದ್ರೆ ನಿಮ್ದು ಬನ್ನೇರುಘಟ್ಟ ಸಿಟಿ ಲಿಮಿಟ್ಸ್ ಏನಾ ನಿಮ್ದು ರಂಗನಾಥ್ ಅವರೇ? ಸಿಟಿ ಲಿಮಿಟ್ ಸರ್. ಇದು ಆಲ್ ಡೈರಿ ಬರ್ತದಲ್ಲ ರನ್ನಿಂಗ್ ಆನೇಕಲ್ಲು ಬನ್ನೇರುಘಟ್ಟ. ನೋಡಿ, ಎಲ್ಲಿ ಬನ್ನೇರುಘಟ್ಟ, ಈ ಕಡೆ ಎಲ್ಲಿ KR ಪುರಂ ಅಥವಾ HAL, ಈ ಎಲ್ಲಾ ಭಾಗದಲ್ಲೂ ಈ ಸರೌಂಡಿಂಗ್ ಅಲ್ಲಿ ಬಂದಿದೆಯಲ್ಲ, ಅದಕ್ಕೆ ನಾವು ಕೂಡ ಬಹಳ ಕುತೂಹಲ. ಜೊತೆಗೆ ಹೋಗಿದೆ ಅಂತ. ಎಲ್ಲಿ ತನಕ? ಹೌದು ಸರ್. ಎಲ್ಲಿ ತನಕ? ಸರ್ಜಾಪುರ. ಹೌದೌದು, ಅಲ್ಲಿ ತನಕನೂ ಕೂಡ ಶಬ್ದ ಬಂದಿದೆ. ಬಟ್ ನಿಮ್ಮಲ್ಲಿ ಕೇಳಿ ಬಂದಿದ್ದ ಶಬ್ದ ತೀವ್ರತೆ ಹೇಗಿತ್ತು ರಂಗನಾಥ್ ಅವರೇ? ತೀವ್ರತೆ ಅದೇ ಕೇಪು ತೊಡೆ ಡೈನಾಮೆಂಟ್ ಇಕ್ತಾರಲ್ಲ ಬಂಡೆಗೆ, ಹೌದೌದು, ಆ ಶಬ್ದ ಬಂತು. ಅಂದ್ರೆ ಬಹಳ ದೂರದಲ್ಲಿ ಏನೋ ಆದಂಗ ಅನ್ಸ್ತೋ ಅಥವಾ ಮನೆ ಹತ್ರನೇ ಎಲ್ಲೋ ಬ್ಲಾಸ್ಟ್ ಆದಂಗ ಅನ್ಸ್ಬಿಡ್ತೋ ಹೆಂಗೆ ಅಂತ? ಬಹಳ ದೂರದಲ್ಲಿ ಏನಾದ್ರು ಶಬ್ದ ಆದಾಗ ಕೇಳಿಸ್ತೋ ಅಥವಾ ತೀರಾ ಹತ್ರದಲ್ಲಿ? ನಮ್ಗೆ ಹತ್ರ ತರನೇ ಕೇಳಿದ್ರು, ಸುಮಾರು 3-4 ಕಿಲೋಮೀಟರ್ ದೂರದಲ್ಲಿ ನಂಗೆ ಕೇಳಿಸ್ತು ನಮಗೆ. ಓಹೋ, ಆ ತರ ಭಾಷವಾಯ್ತು. ಧನ್ಯವಾದ ರಂಗನಾಥ್ ಅವರೇ, TV9 ಜೊತೆ ಮಾತನಾಡಿದಕ್ಕಾಗಿ. ಆ ಶಬ್ದ ಕ್ಯಾಚ್ ಆದಂತಹ ಸಂದರ್ಭದ CCTV ಫುಟೇಜ್ ಅನ್ನ ನಾವು ನೋಡ್ತಾ ಇದ್ವಿ ಆಗ್ಲೂ ಕೂಡ. ಆಮೇಲೆ ಇನ್ನೊಂದು ವಿಚಾರ ಅಂತಂದ್ರೆ HALಗೂ ಕೂಡ ಇದ್ರ ಬಗ್ಗೆ ಸ್ಪಷ್ಟತೆ ಇಲ್ಲ. HALಗೂ ಈ ಭಯಾನಕ ಸೌಂಡ್ಗೂ ಕೂಡ ಸಂಬಂಧ ಇಲ್ಲ ಅಂತ ಹೇಳಲಾಗ್ತಾ ಇದೆಯಂತೆ. ಮಿರಾಜ್ ವಿಮಾನ ಹಾರಾಟದಿಂದ ಶಬ್ದ ಅಂತ ಅನುಮಾನ ಇತ್ತು. ಆದ್ರೆ ಮಿರಾಜ್ ವಿಮಾನ ಹಾರಾಟ ನಡೆಸಿಲ್ಲ ಅನ್ನುವಂತ ಸ್ಪಷ್ಟನೆಯನ್ನ ಕೊಟ್ಟಿದೆ. HAL ನಿಂದ ಈ ಭಯಾನಕ ಶಬ್ದದ ಬಗ್ಗೆ ಸ್ಪಷ್ಟನೆ ಸಿಕ್ಕಿದೆ. ಮಿರಾಜ್ ಯುದ್ಧ ವಿಮಾನದ ಹಾರಾಟ ಆದಂತಹ ಸಂದರ್ಭದಲ್ಲಿ ಈ ತೆರನಾದಂತಹ ಸೌಂಡ್ ಬಂದಿರಬಹುದು ಅನ್ನುವಂತ ಒಂದು ಅನುಮಾನ ಇತ್ತು. ಬಟ್ ಮಿರಾಜ್ ಯುದ್ಧ ವಿಮಾನ ಹಾರಾಡಿಲ್ಲ ಅನ್ನುವಂಥದ್ದನ್ನ HAL ಈಗ ಸ್ಪಷ್ಟನೆ ರೂಪದಲ್ಲಿ ನೀಡ್ತಾ ಇದೆ. ಅಲ್ಲಿಗೆ HAL ಇಂದ ಈ ಮಿರಾಜ್ ಯುದ್ಧ ವಿಮಾನ ಹಾರಿಲ್ಲ ಅಂತ ಅಂದ್ರೆ ಇನ್ನು ಹಾಗಾದ್ರೆ ಯಲಹಂಕ ಏರ್ಬೇಸ್ ಇಂದ ಏನಾದ್ರೂ ಈ ಯುದ್ಧ ವಿಮಾನ ಸುಖೋಯ್ ಹಾರಿರಬಹುದಾ ಅಥವಾ ಬೇರೆ ಯುದ್ಧ ವಿಮಾನಗಳ ಹಾರಿರಬಹುದಾ ಅನ್ನೋದನ್ನ ನಾವು ಗಮನ ಇಡಬೇಕಿದೆ. ಯಾಕೆ ಅಂತ ಅಂದ್ರೆ ಕೆಲವರು ಹೇಳಿರೋ ಪ್ರಕಾರವಾಗಿ ಈ ಶಬ್ದ ಆದ ನಂತರದಲ್ಲಿ ಅವರು ಫೈಟರ್ ಜೆಟ್ಗಳನ್ನ ನೋಡಿದ್ದಾರೆ. ಸೊ HAL ಇಂದ ವಿಮಾನ ಹಾರಾಟ, ಆಮೇಲೆ HAL ಬಹುಶಃ ಸ್ಪಷ್ಟನೆ ಕೊಡುವಂತ ಸಂದರ್ಭದಲ್ಲಿ ಇನ್ನೊಂದು ವಿಚಾರವನ್ನ ಹೇಳಿದೆ. ಮಿರಾಜ್ ಹಾರಾಡುವಂತ ಸಂದರ್ಭದಲ್ಲಿ ಈ ತರದ ಶಬ್ದ ಬಂದಿರಬಹುದಿತ್ತು ಅನ್ನುವಂತ ಅನುಮಾನ ಇತ್ತು ನಮ್ಗೆ ಅಂತ. ಅಂದ್ರೆ ಬಹುಶಃ ಇತರ ಯುದ್ಧ ವಿಮಾನ ಹಾರಾಡುವಂತ ಸಂದರ್ಭದಲ್ಲಿ ಈ ತರದ ಶಬ್ದ ಬರಬಹುದಂತ ಚಾನ್ಸಸ್ ಇರಬಹುದೇನೋ. ಆದ್ರೆ HALಗೂ ಇದಕ್ಕೂ ಸಂಬಂಧ ಇಲ್ಲ ಅಂತ ಅವ್ರು ಹೇಳ್ತಾ ಇರೋದು ನೋಡಿದ್ರೆ, ಹಾಗಾದ್ರೆ ಯಲಹಂಕ ಏರ್ಬೇಸ್ ನಿಂದ ಏನಾದ್ರೂ ಯುದ್ಧ ವಿಮಾನ ಹಾರಾಟ ನಡೆಸಿರಬಹುದಾ
ಆ ಟೈಮ್ನಲ್ಲಿ ಈ ತರದ ಸೌಂಡ್ ಬಂದಿರಬಹುದಾ ಅನ್ನುವಂಥ ಒಂದು ಕುತೂಹಲ ಇದೆ, ಒಂದು ಪ್ರಶ್ನೆ ಇದೆ. ಯಾಕಂತ ಅಂದ್ರೆ ಕೆಲವರು ನೋಡಿದಂಥವರು, ಈ ಶಬ್ದವನ್ನ ಕೇಳದಂಥವರು ಯುದ್ಧ ವಿಮಾನ ಹಾರಿತ್ತು, ನಮ್ಮ ಮನೆ ಮೇಲ್ಗಡೆ ಹಾರ್ಕೊಂಡು ಹೋಯ್ತು, ಸ್ವಲ್ಪ ಬಹಳ ಕೆಳಭಾಗದಲ್ಲಿ ಹಾರಿತ್ತು ಅನ್ನುವಂಥದ್ದನ್ನು ಅವ್ರು ಹೇಳ್ತಾ ಇದ್ದಾರೆ. ಹೀಗಾಗಿನೇ ಇದು ಯುದ್ಧ ವಿಮಾನದಿಂದನೇ ಬಂದಿರಬಹುದು ಅಂತ ಶಬ್ದ ಆದರೆ HAL ಬೇರೆ ಸ್ಪಷ್ಟನೆ ಕೊಡ್ತಾ ಇದೆ. ಹಾಗಾದ್ರೆ ಎಲ್ಲಿಂದ ಆ ಯುದ್ಧ ವಿಮಾನ ಹಾರಿರಬಹುದು ಈ ತರ ಅಂತ ಅನುಮಾನ. ಎಲ್ಲಿಂದ ಅಂತಾರೆ ಬಹಳ ಏನು ಬೆಂಗಳೂರಿಗೆ ಸಂಬಂಧಪಟ್ಟಂತೆ ನಾವು ಗಮನಿಸೋದಾದ್ರೆ ಯಲಹಂಕ ಹೊರತುಪಡಿಸಿದ್ರೆ ಇನ್ನು HALಗೆ ಸದ್ಯದ ಮಟ್ಟಿಗೆ ಅವಕಾಶ ಇರುವಂಥದ್ದು ಇಂಥ ಟೈಮ್ನಲ್ಲೆಲ್ಲ ಯುದ್ಧ ವಿಮಾನವನ್ನ ಹಾರಿಸುವಂಥದ್ದಕ್ಕೆ. ಹಾಗಾಗಿ ಯಲಹಂಕದ ಕಡೆಗೆ ನಾವೀಗ ನೋಡಬೇಕಾದಂಥ ಅನಿವಾರ್ಯತೆ ಇದೆ. ಬಟ್ ಇನ್ನೊಂದು ವಿಚಾರ ನಾವು ಇಲ್ಲಿ ಸ್ಪಷ್ಟವಾಗಿ ಹೇಳೋದಂದ್ರೆ, ಈ ಸೋನಿಕ್ ಬೂಮ್ ಆದಂತಹ ಸಂದರ್ಭದಲ್ಲಿ, ಅದರಲ್ಲೂ ಒಂದು ಆಬ್ಜೆಕ್ಟ್ ಮೂವ್ ಆದಂತಹ ಸಂದರ್ಭದಲ್ಲಿ ಈ ತರದ ಶಬ್ದ ಬರಬಹುದಾ ಅಂತ ಚಾನ್ಸಸ್ ತೀರಾ ಹೆಚ್ಚಿರುತ್ತೆ ಅನ್ನುವಂಥನ್ನ ನಾವು ಹಿಂದೆನೂ ಕೂಡ ಬಹಳ ಗಮನಿಸಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತೆ ನಮಗೆ ಸ್ಪಷ್ಟತೆಯೂ ಕೂಡ ಸಿಗುತ್ತೆ. ಗಾಳಿಯ ಶಬ್ದದ ವೇಗಕ್ಕಿಂತ ಗಾಳಿಯಲ್ಲಿ ಒಂದು ಆಬ್ಜೆಕ್ಟ್ ಬಹಳ ವೇಗವಾಗಿ ಮೂವ್ ಆದಂತಹ ಸಂದರ್ಭದಲ್ಲಿ, ಅದರಲ್ಲೂ ಕೂಡ ಅದೇನಾದರೂ ಆಬ್ಜೆಕ್ಟ್ ದೊಡ್ಡದಾಗಿದ್ರೆ ಅಥವಾ ದೊಡ್ಡ ಏರ್ಕ್ರಾಫ್ಟ್ ಆಗಿದ್ದಿದ್ರೆ ಶಬ್ದದ ತೀವ್ರತೆಯೂ ಕೂಡ ಜಾಸ್ತಿ ಇರುತ್ತೆ ಅನ್ನೋದು ನಮಗೆ ಅನುಭವಕ್ಕೆ ಬರುತ್ತೆ, ನಮಗೆ ಗೊತ್ತಾಗುತ್ತೆ. ಸೊ ಚಿಕ್ಕ ಆಬ್ಜೆಕ್ಟ್ ಏನಾದರೂ ಇಂಥ ಸಂದರ್ಭದಲ್ಲಿ ಅಥವಾ ಒಂದು ಗಾಳಿಯ ಶಬ್ದದ ವೇಗಕ್ಕಿಂತ ಹೆಚ್ಚಿನ ವೇಗದಲ್ಲಿ ಹೋದರೆ ಅದರ ತೀವ್ರತೆ ಸಹಜವಾಗಿ ಕಮ್ಮಿ ಇರುತ್ತೆ. ಬಟ್ ದೊಡ್ಡ ಆಬ್ಜೆಕ್ಟ್ ಅಥವಾ ದೊಡ್ಡ ಒಂದು ಏರ್ಕ್ರಾಫ್ಟ್ ಮಾದರಿಯ ವಸ್ತು ಏನಾದರೂ ಮೂವ್ ಆದಂಥ ಸಂದರ್ಭದಲ್ಲಿ ಸಹಜವಾಗಿ ಅದರ ತೀವ್ರತೆಯೂ ಕೂಡ ಹೆಚ್ಚಿರುತ್ತೆ ಅನ್ನುವಂಥದ್ದನ್ನು ಕೂಡ ನಾವು ಕೇಳ್ಪಡ್ತಾ ಇರ್ತೀವಿ. ಹೀಗಾಗಿ ಆ ಕಾರಣವನ್ನು ಕೂಡ ನಾವಿಲ್ಲಿ ಗಮನಿಸಬೇಕಾಗುತ್ತೆ, ಹಾಗೇನಾದರೂ ಆಗಿರಬಹುದಾ ಅಂತ. ಸೊ ಹಾಗೇನಾದರೂ ಆಗಿದ್ದಲ್ಲಿ ಸೊ ಸುಖೋಯ್ ಆಗಿರ್ಬೋದು ಅಥವಾ ಇನ್ನಿತರ ನಮ್ಮ ಮಿರಾಜ್ ಯುದ್ಧ ವಿಮಾನಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಏರ್ಕ್ರಾಫ್ಟ್ಗಳೇ, ಟ್ವಿನ್ ಇಂಜಿನ್, ಇಬ್ಬರು ಕುಳಿತುಕೊಳ್ಳೋದಕ್ಕೆ ಸಾಮರ್ಥ್ಯ ಇರುವಂಥ ಏರ್ಕ್ರಾಫ್ಟೇ ಸುಖೋಯ್ 30. ಸೊ ಅಂಥ ಏರ್ಕ್ರಾಫ್ಟ್ ಹಾರಿದಂಥ ಸಂದರ್ಭದಲ್ಲಿ ಏನಾದರೂ ಶಬ್ದ ಆಗಿರ್ಬೋದಾ ಅನ್ನುವಂಥ ವಿಚಾರ ಇದೆ. ಸೊ ನಮ್ಮ ಜೊತೆಗೆ ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿರುವಂಥ BNS ರೆಡ್ಡಿ ಅವರು ಸಂಪರ್ಕದಲ್ಲಿದ್ದಾರೆ. ಅವರು ನಮ್ಮ ಜೊತೆಗೆ ಇಂದಿರಾನಗರಿಂದ ಕನೆಕ್ಟ್ ಆಗ್ತಾ ಇರುವಂಥದ್ದು. ಸರ್, ನೀವು ಇದಕ್ಕೆ ಸಂಬಂಧಪಟ್ಟಂತೆ ಗಮನಿಸಿದ್ದು ಅಥವಾ ನಿಮ್ಗೆ ಅನುಭವಕ್ಕೆ ಬಂದಂಥ ಶಬ್ದ ಅಥವಾ ನೀವು ಇದಕ್ಕೆ ಸಂಬಂಧಪಟ್ಟಂತೆ ಏನೋ ಸ್ಪಷ್ಟತೆ ಸಿಕ್ಕಿರೋದು? ಅದು ಏನಂದ್ರೆ, ನಾನು ನೋಡಿ, ಒಂದು ನನಗೆ ಫೋನ್ ಬಂತು ನಮ್ಮ ವೈಫ್ ಇಂದ. ಅವರು ಶಿ ವರ್ಕ್ಸ್ ಎಸ್ ಎ ಡಾಕ್ಟರ್. ಎಲ್ಲಿ ಅಂದ್ರೆ ಕುಂದಲಹಳ್ಳಿ, ಮಾರತ್ತಹಳ್ಳಿ ದಾಟಿ ಹೋಗ್ಬೇಕು, ಕರುಣಾಶ್ರಯ ಅಂತ ಹೇಳಿ ಕ್ಯಾನ್ಸರ್ ಹಾಸ್ಪಿಟಲ್, ಅಲ್ಲಿ ಅವರು ಕೆಲಸ ಮಾಡ್ತಾರೆ. ಅಲ್ಲಿ ಅವ್ರು ಊಟ ಮಾಡ್ತಿದಾರಂತೆ ನನಗ್ ಫೋನ್ ಬಂತು, ಈ ತರ ಇದು ಭೂಕಂಪ ಆಗಿದೆಯಾ ಬೆಂಗಳೂರಲ್ಲಿ ಅಂತ ಕೇಳಿದ್ರು. ಯಾಕೆ ಅಂತ ಹೇಳಿದ್ರೆ ಅಲ್ಲೆಲ್ಲ ಗ್ಲಾಸ್ ಎಲ್ಲ ಅಲ್ಲಾಡಿ ಊಟ ಮಾಡ್ತಿದ್ದಾರೆ, ಎಲ್ಲ ಭಯ ಬಿದ್ದೋಗಿದ್ದಾರೆ. ಯಾಕೆಂದ್ರೆ ಅದು ಸೌಂಡು, ಇನ್ನೊಂದು ಗ್ಲಾಸು ಬಾಗ್ಲೆಲ್ಲ ಅಲ್ಲಾಡಕ್ ಶುರು ಆಗುತ್ತೆ. ಸೊ ಅದಾದ್ಮೇಲೆ ನಾನು ಹೇಳಿದೆ, ನನಗೂ ಕೇಳಿಸ್ತು. ನಾನು ಇಂದಿರಾನಗರ್ ಕ್ಲಬ್ ಅಲ್ಲಿ ಇದ್ದೆ ಅವಾಗ, ಅದೇ ಟೈಮಲ್ಲಿ ಇಂದಿರಾನಗರ್ ಕ್ಲಬ್ ಅಲ್ಲಿ ಇದ್ದೆ. ಅಲ್ಲಿ ಸೌಂಡ್ ಬಂದ, ನಾನು ಹೇಳಿದೆ ನನಗೂ ಬಂತು, 1 ರಿಂದ 2 ಸೆಕೆಂಡ್ ಬಂತು. ನಾನು ಅನ್ಕೊಂಡೆ ಇದು. ಅದಾದ್ಮೇಲೆ ನನ್ನ ಮನೆಗೆ ಫೋನ್ ಮಾಡಿದೆ, ಮನೆ ಇರೋದು ಕೇಂಬ್ರಿಡ್ಜ್ ಲೇಔಟ್ ಅಲ್ಲಿ. ಅಲ್ಲಿ ನಮ್ ನಾಯಿ ಎಲ್ಲ ಬೊಗಳಕ್ ಶುರು ಆಗಿ, ಅದು ನಾಯಿಗಳು ಸೆನ್ಸಿಟಿವ್ ಅದಕ್ಕೆ, ಈ ಸೌಂಡ್ಗೆ, ಪಟಾಕಿಗೇನೆ ತಡೆಯಲ್ಲ. ಈ ತರ ಸೌಂಡ್ ಆದಾಗ ನಾಯಿ ಎಲ್ಲ ಹುಚ್ಚಾಪಟ್ಟೆ, ನಮ್ಮ ಮನೆ ನಾಯಿ ಬೊಗಳಕ್ ಶುರು ಆಗಿ ಎಲ್ಲ ಏನಾಗಿದೆ ಅಂತ ನೋಡಿದ್ರೆ ಇಲ್ಲೂ ಸಿಕ್ಕಾಪಟ್ಟೆ ಸೌಂಡ್ ಬಂತು ಅಂತ ಹೇಳಿದ್ರು. ನಾನು ಅನ್ಕೊಂಡೆ, ಈಗ ಯೂಶುವಲ್ ಆಗಿ ನಾವು KGF ಅಲ್ಲಿ ನಾನು SP ಇದ್ದಾಗ 3 ವರ್ಷ SP ಆಗಿ ಕೆಲಸ ಮಾಡಿದೆ. ಅವಾಗ ಅಲ್ಲಿ ಈ ತರ ಸೌಂಡ್ ಬರೋದು. ಅವಾಗ ಫೋನ್ ಮಾಡೋರು ನಮ್ಮ SP ಆಫೀಸ್ಗೆ. ನಾವ್ ಅನ್ಕೊಳ್ತಾ ಇದ್ವಿ, ಅವಾಗ ನಾವು ಅಲ್ಲಿ ಸೈಂಟಿಸ್ಟ್, ಜಿಯಾಲಜಿಸ್ಟ್ ಕೇಳಿದಾಗ ಅದು ಏರ್ ಬ್ಲಾಸ್ಟ್ ಅಂತ ಹೇಳೋರು. ಏರ್ ಬ್ಲಾಸ್ಟ್ ಅಂದ್ರೆ ಏನಾಗುತ್ತೆ, ಭೂಮಿಯಿಂದ ಏರ್ ಒತ್ತಡಕ್ಕೆ ಹೊಡೆದು, ಬಟ್ ಇಂಪ್ಯಾಕ್ಟ್ ಇರೋದು. ಇಲ್ಲೆಲ್ಲೂ ಇಂಪ್ಯಾಕ್ಟ್ ಇರೋ ವಿಷಯ ನನಗಂತೂ ಬಂದಿಲ್ಲ. ಒಂದೇನಂದ್ರೆ, ಏರ್ ಬ್ಲಾಸ್ಟ್ ಆದ್ರೆ ಗೀನ್ಸ್ ಏರಿಯಾದಲ್ಲೆಲ್ಲ ಏನಾಗುತ್ತೆ, ಏರ್ ಬ್ಲಾಸ್ಟ್ ಆದ್ರೆ ಈ ತರ ಬಾಂಬ್ ಸೌಂಡು ಅಥವಾ ಭೂಮಿ ಕಂಪನ ಆಗೋದು ಅದೆಲ್ಲ ಆಗತ್ತೆ. ಬಟ್ ಇದರಲ್ಲಿ ಇಲ್ಲ ಅಂತ ಹೇಳಿದ್ರೆ, ನಮ್ಗೆ HAL ಏರಿಯಾದಲ್ಲಿ ನಾನು ಒಂದು 30 ವರ್ಷದಿಂದ ಇರೋದ್ರಿಂದ ಈ ವಿಮಾನಗಳು ಹಾರಾಟ ಆದಾಗ ಏನಾಗುತ್ತೆ, ಒಂದೊಂದ್ಸರಿ ಮಿಸ್ ಹೊಡೆದ್ರೆ, ನಮ್ ಮೋಟರ್ ಬೈಕ್ ಮಿಸ್ ಹೊಡೆದ್ರೆ ಸೌಂಡ್ ಬರ್ತದೆ. ಅದೇ ತರ ದೊಡ್ಡ ಮಟ್ಟದಲ್ಲಿ ಈ ಫೈಟರ್ ಜೆಟ್ಸ್ ಅದೇನಾದ್ರು ಹೋಗಿರ್ಬೋದು, ಮಿಸ್ ಆಗಿರ್ಬೇಕು, ಏನೋ ಒಂದು ಇದಾಗಿರ್ಬೇಕು ಅಂತ ಅನ್ಕೊಂತಾ ಇದ್ದೆ. ಬಟ್ ಅದು ಅಲ್ಲ ಅಂತ. ಯಾಕಂದ್ರೆ ಒಂದು ಇಷ್ಟು ದೊಡ್ಡ ಮಟ್ಟದಲ್ಲಿ ಇಷ್ಟು ಏರಿಯಾ ಅಂದ್ರೆ, ಎಲೆಕ್ಟ್ರಾನಿಕ್ ಸಿಟಿ, ಒಂದು ಕುಂದಲಹಳ್ಳಿ, ಒಂದು ಇಂದಿರಾನಗರ, ಒಂದು ಕೇಂಬ್ರಿಡ್ಜ್, ಇಷ್ಟು ಕಡೆ ಬನ್ನೀರ್ಘಟ್ಟ ಕೇಳಿಸಿದೆ ಅಂದ್ರೆ, ನನ್ನ ಪ್ರಕಾರ ಇದು HAL ಅವ್ರಿಗೆ ಗೊತ್ತಿರುತ್ತೆ. ಯಾವ್ದೇ ಯುದ್ಧ ವಿಮಾನ ಆದ್ರೆ HAL ಅವ್ರಿಗೆ ಫಸ್ಟ್ ಗೊತ್ತಾಗುತ್ತೆ, ಯಲಹಂಕ ಏರ್ ಬೇಸ್ ಅವ್ರಿಗೆ ಗೊತ್ತಾಗುತ್ತೆ, ಮತ್ತೆ ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಅಲ್ಲೂ ಅಲರ್ಟ್ ಇರುತ್ತೆ. ಯಾಕಂದ್ರೆ ಯಾವ್ದೇ ಒಂದು ಫೈಟರ್ ಜೆಟ್ ಆಗ್ಲಿ, ಯಾವ್ದೇ ಒಂದು ಯುದ್ಧ ವಿಮಾನ ಹೋದ್ರೆ ಅವ್ರಿಗಂತೂ ಮಾಹಿತಿ ಇದ್ದೇ ಇರುತ್ತೆ. ಸೊ ಅವ್ರಿಗಿಲ್ಲ ಅಂತ ಹೇಳಿದ್ರೆ ಇದು ಇಟ್ ಈಸ್ ಮೇ ಬಿ ಎ ಕೈಂಡ್ ಆಫ್, ಫಸ್ಟ್ ನಾನು ಅನ್ಕೊಂಡೆ ಈ ಕ್ವಾರಿಗಿರಿಲಿ ಮಾಡ್ತಾರಲ್ಲ, ಇಲ್ಲಿ ಯಾವ್ದು ಕ್ವಾರಿ ಇಲ್ಲ, ಇಷ್ಟೊಂದು ದೊಡ್ಡ ಸೌಂಡ್ ಇಲ್ಲ.
ಕ್ವಾರಿ ಇಲ್ಲ, ಇಷ್ಟು ದೊಡ್ಡ ಸೌಂಡ್ ಎಲ್ಲಿ ಕ್ವಾರಿದು ಬಂದ್ರೆ ಲೋಕಲ್ ಏರಿಯಾಗೆ ಅಂದ್ರೆ ವಿತ್ ಇನ್ ದ ರೇಡಿಯಸ್ ಆಫ್ 1 ಕಿಲೋಮೀಟರ್ 2 ಕಿಲೋಮೀಟರ್ ಅಷ್ಟೇ. ಹೌದು ಹೌದು. ಇದು ದೊಡ್ಡ ಮಟ್ಟದಲ್ಲಿ ಆಗಿರೋದ್ರಿಂದ ನಾನು ಅನ್ಕೊಂಡಿದ್ದು ಮೋಸ್ಟ್ಲಿ ಕಂಪನ ಆಗಿರ್ಬೇಕು ಅಂತ. ಸೊ ಆಗಿಲ್ಲ ಅಂತ, ಅದೇ ರೆಕ್ಟರ್ ಸ್ಕೇಲ್ ರೆಕಾರ್ಡ್ ಆಗಿಲ್ಲ ಅಂದ್ರೆ ಇದು ಕಂಪನ ಅಲ್ಲ ಅನ್ನೋದು ಗ್ಯಾರಂಟಿ. ಮತ್ತೆ ಇದು ಏರ್ ಬ್ಲಾಸ್ಟ್ ಅನ್ನೋದಕ್ಕೆ ನನಗೆ ಐಡಿಯಾ ಇಲ್ಲ, ಯಾಕಂದ್ರೆ ಏರ್ ಬ್ಲಾಸ್ಟ್ ಆದ್ರೆ ಇಂಪ್ಯಾಕ್ಟ್ ಇರುತ್ತೆ, ಈಗ ಅರ್ಥ ಎಗರ್ಕೊಳತ್ತೆ, ಕುಸ್ತೋಗ್ಬಿಡುತ್ತೆ. ಹೌದು ಹೌದು. ಏರ್ ಬ್ಲಾಸ್ಟ್ ಒಂದಷ್ಟು ಜಾಗದಲ್ಲಂತೂ ಅದಾಗುತ್ತೆ. ಹೌದೌದು, ಅದು ಇಂಪ್ಯಾಕ್ಟ್ ಇದೆ. ಅಷ್ಟು ದೊಡ್ಡ ಮಟ್ಟದಲ್ಲಿ ಸೌಂಡ್ ಬಂದಾಗ ಹಾಗೆ ಆಗತ್ತೆ. ಏರ್ ಬ್ಲಾಸ್ಟ್ ಆದಾಗ ಇದು ಏರ್ ಬ್ಲಾಸ್ಟ್ ಯೂಶುವಲ್ ಆಗಿ ಆಗೋ ಜಾಗಗಳು ಎಲ್ಲಿ ಅಂತಂದ್ರೆ ಮೈನಿಂಗ್ ಏರಿಯಾಗಳಲ್ಲಿ ಏರ್ ಬ್ಲಾಸ್ಟ್ ಆಗುತ್ತೆ, ಒಳಗಡೆ ಏರ್ ಪ್ರೆಷರ್ಗೆ ಆಗತ್ತೆ. ಬಟ್ ಇಲ್ಲಿ ಏರ್ ಬ್ಲಾಸ್ಟ್ ಆಗಕ್ಕೂ ಸಾಧ್ಯ ಇಲ್ಲ, ವಿಮಾನದ್ದು ಸಾಧ್ಯ ಇಲ್ಲ, ಮತ್ತೆ ಕಂಪನನೂ ಆಗಿಲ್ಲ, ಮೂರೂ ಆಗಿಲ್ಲ. ಅಂದ್ರೆ ಇದು ಒಂಥರ ನಿಜವಾಗ್ಲೂ ಆಶ್ಚರ್ಯನೇ, ಯಾಕಂದ್ರೆ ಇದಾದ್ರೆ ಇವು ಮೂರಿಂದನೇ ಆಗೋದು. ಯಾಕಂದ್ರೆ ಕಂಪನ ಆಗಿರ್ಬೇಕು, ಅದಾಗಿಲ್ಲ ಒಂದು. ಇನ್ನೊಂದು ಏರ್ ಬ್ಲಾಸ್ಟ್ ಅದಾಗಿಲ್ಲ ಅಂದ್ರೆ ಅದು ಇಷ್ಟು ದೊಡ್ಡ ಮಟ್ಟಕ್ಕೆ ಇಷ್ಟು ದೊಡ್ಡ ಜಾಗಕ್ಕೆ ಸ್ಪ್ರೆಡ್ ಆಗಲ್ಲ. ಬಟ್ ನೀವು ನಾನು ಹೇಳ್ದಂಗೆ ಈಗ ಬಹುಶಃ ಪೊಲೀಸ್ ಇಲಾಖೆಯಲ್ಲಿ ಬಹಳ ಕಡೆ ನೀವು ಕೆಲಸ ನಿರ್ವಹಿಸಿದಂತವ್ರು ಈ ತರದ್ ಬಹಳಷ್ಟು ಬೇರೆ ಬೇರೆ ತರ ಅಂತ ಸಿಚುವೇಶನ್ ಎಲ್ಲ ಹ್ಯಾಂಡಲ್ ಮಾಡಿರ್ತೀರಾ. ಬಟ್ ನಿಮ್ಗೆ ಈ ತರ ಶಬ್ದ ಕೇಳಿದಾಗ ಒಂದ್ ರೀತಿ ತಲ್ಲಣ ಆಯ್ತು ಅಂತ ಕಾಣಿಸುತ್ತಲ್ವಾ, ಏನಿರ್ಬೋದು ಇದು? ಗಾಬರಿ ಯಾಕಾಯ್ತು ಅಂತಂದ್ರೆ, ಒಂದು ಏರಿಯಾ ಸ್ಪ್ರೆಡ್ ಆಗಿರೋ ಏರಿಯಾಗಳು, ಯಾಕಂದ್ರೆ ಯೂಶುವಲ್ ಆಗಿ ಇಂಥ ಬ್ಲಾಸ್ಟ್ ಗಳೆಲ್ಲ ಏರಿಯಾ ರೆಸ್ಟ್ರಿಕ್ಟೆಡ್, ಅಂದ್ರೆ 1 ಕಿಲೋಮೀಟರ್ ಮ್ಯಾಕ್ಸಿಮಮ್ 2 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಇರುತ್ತೆ. ಇದು ಮೋರ್ ದೆನ್ 30-40 ಕಿಲೋಮೀಟರ್ ರೇಡಿಯಸ್ ಅಂದ್ರೆ ಇಂಪ್ಯಾಕ್ಟ್ ಇಸ್ ವೆರಿ ಹೈ, ಸೌಂಡ್ ಇಸ್ ವೆರಿ ಹೈ, ಇಂಟೆನ್ಸಿಟಿ ಅಷ್ಟು ದೊಡ್ಡ ಮಟ್ಟಿಗೆ ಅಂತಂದ್ರೆ ಸಮಥಿಂಗ್ ಎಲ್ಸ್ ಓನ್ಲಿ ದ ಸೈಂಟಿಸ್ಟ್, ಜಿಯಾಲಜಿಸ್ಟ್ ಆರ್ ಸೈಂಟಿಸ್ಟ್ ಓನ್ಲಿ ಹ್ಯಾವ್ ಟು ಎಕ್ಸ್ಪ್ಲೇನ್. ಥ್ಯಾಂಕ್ ಯು ಸರ್, ಟಿವಿ9 ಜೊತೆ ಮಾತನಾಡಿದ್ಕೆ ಥ್ಯಾಂಕ್ ಯು. ಶಬ್ದದ ಕಾರಣ ಇನ್ನೂ ಕೂಡ ನಿಗೂಢ ಆಗಿದೆ. ಸ್ಥಳೀಯವಾಗಿ ಬ್ಲಾಸ್ಟಿಂಗ್ ಆಗಿದೆಯಾ ಅನ್ನೋದನ್ನ ಕೂಡ ನಾವೀಗ ನೋಡ್ಬೇಕಾಗಿದೆ. ಏನಾರು ಸ್ಥಳೀಯವಾದಂತ ಬ್ಲಾಸ್ಟಿಂಗ್ ಆಗಿರಬಹುದಾ ಅಂತ. ಆದ್ರೆ ಈಗ ತರ ನಮ್ಮ ಜೊತೆಗೆ BNS ರೆಡ್ಡಿ ಮಾತನಾಡೋ ಟೈಮ್ನಲ್ಲಿ ಹೇಳ್ತಾ ಇದ್ರು, ಸಾಮಾನ್ಯವಾಗಿ ಬ್ಲಾಸ್ಟಿಂಗ್ ಆದ್ರೆ ಈ ಮಟ್ಟಿಗಿನ ಶಬ್ದ ಬರಲ್ಲ. ಭಾರಿ ಶಬ್ದ ಬಂದಿರುವಂತ ಹಿನ್ನೆಲೆಯಲ್ಲಿ ಮೂಲ ಪತ್ತೆ ಹಚ್ಚಬೇಕಾದಂತ ಕೆಲಸ ಆಗಬೇಕಾಗಿದೆ. ವಿಪತ್ತು ನಿರ್ವಹಣಾ ಸಂಸ್ಥೆಗೆ ಸಂಬಂಧಪಟ್ಟಂತ ನಿರ್ದೇಶಕರಾಗಿರುವ ಶ್ರೀನಿವಾಸ್ ರೆಡ್ಡಿ ಅವರು ಟಿವಿ9ಗೆ ಕೊಟ್ಟಿರುವಂತ ಮಾಹಿತಿ. ಇದರ ಮೂಲ ಪತ್ತೆ ಹಚ್ಚಬೇಕಾದಂತ ಕೆಲಸ ಆಗಬೇಕಾಗಿದೆ ಅಂತ ಅವರೇ ಹೇಳಿರೋ ಪ್ರಕಾರವಾಗಿ ಬಹುಶಃ ಇನ್ನೂ ಕೂಡ ಅವರಿಗೆ ಬೆಂಗಳೂರಿನಲ್ಲಿ ಬಂದಿರುವಂತ ಶಬ್ದಕ್ಕೆ ಏನ್ ಕಾರಣ ಅನ್ನುವಂಥದ್ದು ತಿಳಿದಿಲ್ಲ. ಬಹಳ ಈಸಿಯಾಗಿ ನಮ್ಗೆ ಇದಕ್ಕೊಂದು ಅಂದಾಜು ಮಾಡೋದು ಅಥವಾ ಈ ಸೋಷಿಯಲ್ ಮೀಡಿಯಾದನೋ ಮತ್ತೊಂದ್ ಕಡೆನೋ ಚರ್ಚೆ ಆಗಬಹುದು ಅಂತ ಅಂದ್ರೆ ಇದೊಂದು ಸೋನಿಕ್ ಬೂಮ್ ಆಗಿರಬಹುದಾ ಅಂತ, ಅಥವಾ ಯುದ್ಧ ವಿಮಾನ ಹಾರಾಟ ಆದಂತ ಸಂದರ್ಭದಲ್ಲಿ ಆಗಿರಬಹುದಾ ಅಂತ. ಹಾಗಾದ್ರೆ ಅಂತ ಶಬ್ದ ಬಂದಿದ್ರೆ ಈ ಮಟ್ಟಿಗಿನ ತೀವ್ರತೆನಾ? ಹಾಗಾದ್ರೆ ಈ ಮಟ್ಟಿಗಿನ ತೀವ್ರತೆ ಬಂದಂತ ನಂತರದಲ್ಲಾದ್ರೂ ಕೂಡ ಅಟ್ಲೀಸ್ಟ್ ತಜ್ಞರಿಗೆ ಗೊತ್ತಾಗ್ಬೇಕಿತ್ತು, ವಿಪತ್ತು ನಿರ್ವಹಣಾ ಸಂಸ್ಥೆಗೆ ಸಂಬಂಧಪಟ್ಟಂತೆ ಅವರಿಗಾದ್ರೂ ತಿಳಿದು ಬರ್ಬೇಕಿತ್ತು. ಬಟ್ ಅವರು ಕೂಡ ಇನ್ನೂ ಗೊಂದಲದಲ್ಲಿದ್ದಾರೆ, ಇದನ್ನ ಪತ್ತೆ ಹಚ್ಚಬೇಕಾಗಿದೆ ಅನ್ನುವಂಥದ್ದನ್ನ ಹೇಳ್ತಾ ಇದ್ದಾರೆ. ಬಹುಶಃ ನಿಮ್ಗೆಲ್ಲ ಮೊನ್ನೆ ಗೊತ್ತಿರ್ಬೋದು, ಹೇಳಿ ಕೇಳಿ ಬಹಳ ದಿನಗಳ ತನಕ ಈ ನಾವು ಲಾಕ್ಡೌನ್ ನಲ್ಲಿ ಇದ್ದಂತ ಕಾರಣದಿಂದಾಗಿ ಸುಮಾರು 45-50 ದಿನ ಆದ ನಂತರ ಅಲ್ಲಿ ಬಹಳಷ್ಟು ಫ್ಯಾಕ್ಟ್ರಿಗಳು ಓಪನ್ ಆದ್ವು, ಲ್ಯಾಬ್ಗಳನ್ನ ಓಪನ್ ಮಾಡ್ತಾರೆ, ಆಮೇಲೆ ದೊಡ್ಡ ದೊಡ್ಡ ಕಂಟೈನರ್ಗಳಿಗೆ ಬೇರೆ ಬೇರೆ ತರನಂತ ಕೆಮಿಕಲ್ಸು ಮತ್ತೊಂದು ಈ ತರನಾದಂತಹ ಕಾರಣದಿಂದಾಗಿ ಮೊನ್ನೆ ಆಂಧ್ರ ಪ್ರದೇಶದಲ್ಲಿ ದೊಡ್ಡ ಅನಾಹುತ ಆಗಿದ್ದನ್ನು ಕೂಡ ನೀವು ನೋಡಿದ್ರಿ, ಕೆಮಿಕಲ್ ಗ್ಯಾಸ್ ಸೇವನೆ ಆದಂತಹ ಕಾರಣದಿಂದಾಗಿ. ಸೊ ಹೀಗಾಗಿ ಲಾಕ್ಡೌನ್ ಸಂದರ್ಭ ಬಹಳ ಫ್ಯಾಕ್ಟ್ರಿಗಳು ಮತ್ತೊಂದು ಬಹಳ ದೊಡ್ಡ ಕಂಟೈನರ್ ನಲ್ಲಿ ಇದ್ದಂತ ಏನಾದ್ರೂ ರಾಸಾಯನಿಕನೋ ರಿಯಾಕ್ಟ್ ಆಗಿ ಬಹಳ ದೊಡ್ಡ ಸ್ಫೋಟ ಆಯ್ತು ಅಂತಾನು ಕೂಡ ನಾವು ಊಹೆ ಮಾಡ್ಕೊಳಕ್ಕಾಗಲ್ಲ. ಹಾಗೇನಾದ್ರೂ ಆಗಿದ್ದಿದ್ರೆ ಒಂದಷ್ಟು ಏರಿಯಾಗೂ ನಮ್ಗೆ ಗೊತ್ತಾಗ್ಬಿಡ್ತಿತ್ತು. ಫಾರ್ ಎಕ್ಸಾಂಪಲ್ ಯಾವುದೋ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಂತ ದೊಡ್ಡ ಬ್ಲಾಸ್ಟ್ ಆದ್ರೆ ಅಲ್ಲಿಂದಾನೇ ಆಗಿದೆ, ಇದು ಬಹಳ ಕಡೆ ಕೇಳಿದೆ ಅಂತ. ಬಟ್ ಇಲ್ಲಿ ತನಕ ಆ ಥರದ್ದು ಯಾವುದು ಕೂಡ ವಿಚಾರ ಗಮನಕ್ಕೆ ಬರ್ತಾ ಇಲ್ಲ. ಹೆಚ್ಚು ಕಡಿಮೆ 1:20 ಸಂದರ್ಭದಲ್ಲಿ ಇದಾಗಿರೋದು, ಈಗ ಹೆಚ್ಚು ಕಡಿಮೆ 4 ಗಂಟೆ ಆಗ್ತಾ ಬಂತು. ಈಗಲೂ ಕೂಡ ಆ ಥರದ ಒಂದು ಪರ್ಟಿಕ್ಯುಲರ್ ಪ್ಲೇಸ್ ನಲ್ಲಿ ಆಗಿರುವಂತ ಬ್ಲಾಸ್ಟ್ ಅನ್ನೋದಕ್ಕೆ ಯಾವುದೇ ತೆರನಾದಂತ ಪುರಾವೆ ಇಲ್ಲ. ಹೀಗಾಗಿನೇ ಈ ಶಬ್ದ ಅಥವಾ ಈ ಶಬ್ದದ ಮೂಲ ಯಾವುದು ಅನ್ನೋದನ್ನ ಪತ್ತೆ ಹಚ್ಚಬೇಕಾದಂತ ಅನಿವಾರ್ಯತೆ ಇದೆ. ಆಮೇಲೆ ನಿಮ್ಗೆ ನಾವು ಒಂದು ಫುಟೇಜ್ ನಲ್ಲೂ ಕೂಡ ಗಮನಿಸ್ತಾ ಇದ್ರಿ ನೀವು, ಈ CCTV ಫುಟೇಜ್ ನಲ್ಲಿ ಸಹಜವಾಗಿ ಸೌಂಡ್ ಅನ್ನ ತಿಳ್ಕೊಳ್ಳೋದಕ್ಕೆ ಅಲ್ಲಿ ನಾವು ಡಿವೈಸ್ ಇದ್ದು ಅಥವಾ ಇಂಪ್ರೂವ್ಡ್ ವರ್ಷನ್ ನಾವೀಗೇನು ಇತ್ತೀಚೆಗೆಲ್ಲ ಗಮನಿಸ್ತೀವಲ್ಲ, ಸೊ ಅಂಥದ್ರಲ್ಲಿ ಆ ಶಬ್ದನೂ ಕೂಡ ಕ್ಯಾಚ್ ಆಗುತ್ತೆ. ಸೊ ಅಂತ ಕ್ಯಾಚ್ ಆಗಿರುವಂತ ಶಬ್ದನೇ ಎಷ್ಟು ಭಯಾನಕವಾಗಿದೆ, ಎಷ್ಟು ದೊಡ್ಡದಾಗಿದೆ ಅನ್ನೋದು ನಿಮ್ಗೆ ಗೊತ್ತಾಗ್ತಾ ಇದೆ. ಅಂಥದ್ರಲ್ಲಿ ಅದನ್ನ ನೇರವಾಗಿ ಕಿವಿ ಮುಖಾಂತರವಾಗಿ ಕೇಳಿಸ್ಕೊಂಡವರಿಗೆ ಅದರ ಆತಂಕ ಎಷ್ಟಿರ್ಬೋದು. ಅದರಲ್ಲೂ ಕೂಡ ಕೆಲ ಏರಿಯಾದಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ಆ ಶಬ್ದ ಕೇಳಿ ಬಂದಿದೆ. ಜಸ್ಟ್ ಬೆಂಗಳೂರು ಪ್ರತಿದಿನ ರಾತ್ರಿ 10 ಗಂಟೆಗೆ TV9 ನಲ್ಲಿ ಮಾತ್ರ.